ಮುಖ್ಯಮಂತ್ರಿ ಕುಮಾರಸ್ವಾಮಿ ಒಬ್ಬ ಭಾವನಾತ್ಮಕ ಜೀವಿ. ಯಾರು ಈ ರೀತಿ ಮುಖ್ಯಮಂತ್ರಿಗೆ ಸಪೋರ್ಟ್ ಮಾಡಿದ್ದು ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸ್. ಮುಖ್ಯಮಂತ್ರಿ ಕುಮಾರಸ್ವಾಮಿ ಓರ್ವ ಭಾವನಾತ್ಮಕ ಜೀವಿ. ಚಿಕ್ಕಂದಿನಿಂದ ಕೂಡ ಸಿಎಂ ಕುಮಾರಸ್ವಾಮಿ ಅವರನ್ನು ನಾವು ನೋಡಿದ್ದೀವಿ. ಅವರು ಸಾಕಷ್ಟು ವಿಚಾರಗಳಲ್ಲಿ ಕಣ್ಣೀರು ಹಾಕಿದ್ದಿದೆ. ಮುಖ್ಯಮಂತ್ರಿಗಳು ಸಂತೋಷವಾಗಿದ್ದರೆ ರಾಜ್ಯವೂ ಸಂತೋಷವಾಗಿರುತ್ತೆ. ನಾವೆಲ್ಲ ಸೇರಿ HDK ಸರ್ಕಾರವನ್ನು ಬಲಪಡಿಸಬೇಕಿದೆ. ಹಾಗಂತ ಸಿಎಂ ಪರ ಮತ್ತೆ ಸಚಿವ DK ಶಿವಕುಮಾರ್ ಬ್ಯಾಟಿಂಗ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಕಣ್ಣೀರಿನ ಕಥೆ ಇನ್ನೂ ಕೂಡ ನಿಲ್ತಾ ಇಲ್ಲ. ಅದಕ್ಕೆ ಆಕ್ಷನ್ ರಿಯಾಕ್ಷನ್ಸ್ ಬರ್ತಾನೆ ಇದೆ. ಇವತ್ತು DK ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರನ್ನು ಅವರ ಪರ ವಹಿಸಿಕೊಂಡು ಮಾತನಾಡಿದ್ದಾರೆ. ಅದೆಲ್ಲ ಇಂಟರ್ನಲ್ ಪಾರ್ಟಿ ವಿಚಾರ, ಯಾರು ಮಾಧ್ಯಮದಲ್ಲಿ ಮಾತಾಡಬಾರ್ದು, ಯಾರು ಮಾಧ್ಯಮದಲ್ಲಿ ಮಾತಾಡಬಾರ್ದು. ಇಲ್ಲಿ ಆಯಿತು, ಕೆಲವರೆಲ್ಲ ಹೇಳಿದ್ದಾರೆ, ಏನೇನು ಹೇಳಬೇಕು ಎಲ್ಲ ಹೇಳಿದ್ದಾರೆ. ಸೊ ಅಲ್ಲಿಗೆ ಬಿಡೋಣ, ಮುಖ್ಯಮಂತ್ರಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಣ. ಸುಮ್ಮನೆ ನಾವೆಲ್ಲ ಎಂಬ್ರೇಸ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಯಾರಿಗೆ ಎಂಬ್ರೇಸ್ ಮಾಡೋದ್ರಲ್ಲಿ ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡೋದ್ರಲ್ಲೂ ಅರ್ಥ ಇಲ್ಲ. ಬೇಸಿಕಲಿ ಒಂಥರ ಭಾವನಾತ್ಮಕವಾಗಿ ಯಾವಾಗಲೂ ಕೂಡ ಅವರ ಚಿಕ್ಕತ್ರಿಂದನೂ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಇದು ಇವತ್ತೇನು ವಸ್ತೇನಲ್ಲ, ಯಾರು ನೊಂದವರು ಬೆಂದವರು ಕಂಡರೆ ಕೂಡಲೇ ಅವ್ರಿಗೆ ಕಣ್ಣಲ್ಲಿ ನೀರು ಬರ್ತದೆ. ಸೊ ಅವರ ಪ್ರೀತಿ ಕಾರ್ಯಕರ್ತರು, ಅವನ ಅಧಿಕಾರಕ್ಕೆ ತಂದವರು ಮಾಡಿದವರು ಎಲ್ಲ ನೋಡಿ ಸ್ವಲ್ಪ ಉದ್ವೇಗರಾಗಿದ್ದಾರೆ. ಅದು ಸ್ವಾಭಾವಿಕ, ಮನುಷ್ಯನ ಕೆಲವು ಏನಂತದ್ದ ಕೆಲವು ಗುಣಗಳಿರ್ತವೆ, ಅದರಲ್ಲಿ ಅವರು ಒಂದು ಇರ್ತದೆ. ಕೆಲವು ಸಂದರ್ಭದಲ್ಲಿ ಯಾರೊಬ್ಬ ಹ್ಯಾಂಡಿಕ್ಯಾಪ್ಡ್ ಅವನು ಈ ಸಂದರ್ಭದಲ್ಲೂ ಹತ್ತಿದ್ದು ನಾವು ನೋಡಿದ್ದೀವಿ. ಎಲೆಕ್ಷನ್ ಟೈಮಲ್ಲೂ ಹತ್ತಿದ್ದು ನಾವು ನೋಡಿದ್ದೀವಿ. ಒಂದೊಂದು ಒಬ್ಬೊಬ್ರದ್ದು ಒಂದೊಂಥರ ಅಪೀಲ್ ಇರ್ತದೆ, ಅದರಲ್ಲಿ ಏನದು ನಾವು ತಪ್ಪು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನಿಲ್ಲ. ನಮಗೆ ಎಲ್ಲ ಯಾವಾಗಲೂ ಅವರು ಸಂತೋಷ, ಮುಖ್ಯ ಹೇಳದಂಗೆ ಪರಮೇಶ್ವರ್ ಹೇಳ್ದಂಗೆ ಮುಖ್ಯಮಂತ್ರಿಗಳು ಸಂತೋಷವಾಗಿದ್ದರೆ ರಾಜ್ಯ ಸಂತೋಷವಾಗಿರ್ತದೆ. ಅದೆಲ್ಲ ಇಂಟರ್ನಲ್ ಪಾರ್ಟಿ ವಿಚಾರ, ಯಾರು ಮಾಧ್ಯಮದಲ್ಲಿ ಮಾತಾಡಬಾರ್ದು, ಯಾರು ಮಾಧ್ಯಮದಲ್ಲಿ ಮಾತಾಡಬಾರ್ದು. ಇಲ್ಲಿ ಆಯಿತು, ಕೆಲವರೆಲ್ಲ ಹೇಳಿದ್ದಾರೆ, ಏನೇನು ಹೇಳಬೇಕು ಎಲ್ಲ ಹೇಳಿದ್ದಾರೆ.